ವೆಲ್ಕಮ್ ಟು ಲಕ್ಷ್ಮಿ ಸುರೇಶ್ ಕುಕ್ಕಿಂಗ್ ಚಾನಲ್. ಇವತ್ತು ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನು ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಇವತ್ತು ಬೆಳಗ್ಗೆ ಮಸಾಲೆ ದೋಸೆ ಮಾಡಿದ್ದೀವಿ. ಮಸಾಲೆ ದೋಸೆ ತಿಂತಾ ಇದ್ದೀವಿ. ಟಿಫನ್ನು ಪೂಜೆ ಆಯಿತು. ಪೂಜೆ ಎಲ್ಲ ಆದಮೇಲೆ ಟಿಫನ್ ಮಾಡ್ತಾ ಇದ್ದೀವಿ. ನನ್ನ ಮಗಳು ಕಾಲೇಜ್ಗೆ ಹೋದ್ಲು. ನನ್ನ ಮಗ ಎಲ್ಲ ಊಟ ಎಲ್ಲರೂ ಟಿಫನ್ ಮಾಡ್ತಾ ಇದ್ದೀವಿ. ಪೂಜೆ ಎಲ್ಲ ಆಯಿತು. ಬೆಳಗ್ಗೆ ಆಗೈತೆ ಪೂಜೆ. ನನ್ನ ಮಗಳು ಕುತ್ಕೊಂಡಿದ್ಲು. ಸ್ವಲ್ಪ ಹೊತ್ತು ನೋಟ್ಸ್ ಕಂಪ್ಲೀಟ್ ಮಾಡಿ ಇವಾಗ ಸ್ವಲ್ಪ ಹೊತ್ತು ಫೋನ್ ನೋಡ್ತಾವಳೆ. ಇವತ್ತು ಕಳಮ್ಮನ ದೇವಸ್ಥಾನದಲ್ಲಿ ಈಶ್ವರನಿಗೆ ಬೂದ್ಗುಂಬಳಕಾಯಲ್ಲಿ ದೀಪ ಮಾಡೋಣ ಅಂದ್ಬಿಟ್ಟು ಇವಾಗ ರೆಡಿ ಮಾಡ್ಕೊತ ಇದ್ದೀನಿ. ಇವತ್ತು ಪೌರ್ಣಮಿ. ಇವತ್ತು ಸೋಮವಾರ ಬೇರೆ ಬಿದ್ದೈತೆ ಪೌರ್ಣಮಿ. ಕಾರ್ತಿಕ್ ಮಾಸ, ಅದಕ್ಕೋಸ್ಕರ ಇದು ದೀಪ ಅಂಟಿಸೋಣ ಅಂದ್ಬಿಟ್ಟು ತರಿಸಿದ್ದೀನಿ. ಇವಾಗೆಲ್ಲ ರೆಡಿ ಮಾಡಿಕೊಂಡು ಪೂಜೆ ಟೈಮ್ಗೆ ಎತ್ಕೊಂಡು ಹೋಗ್ಬೇಕು. ಎತ್ಕೊಂಡೋಗಿ ಆರತಿ ಮಾಡಿಕೊಂಡು ಬರಬೇಕು. ಕಾಳಮ್ಮನ ದೇವಸ್ಥಾನದಲ್ಲಿ ಈಶ್ವರನಿಗೆ ಮಾಡ್ತಾ ಇದ್ದೀನಿ, ತುಂಬ ಒಳ್ಳೆಯದು. ಹೋಗಿ ಪೂಜೆ ಮಾಡ್ಕೊಂಬರ್ಬೇಕು. ಇವಾಗ ಇದು ಕಟ್ ಮಾಡಿ ಇದು ಎಲ್ಲ ಕ್ಲೀನಾಗಿ ಇದು ಮಾಡಬೇಕು. ನನ್ನ ಮಗ ದೊಡ್ಡ ಸೈಜ್ ತಗೋ ನೋಡಿ, ಎಷ್ಟು ದೊಡ್ಡದಾಗಿ ಬಂದೈತೆ. ದೊಡ್ಡದಾಗಿ ಬಂದೈತೆ ಚಂದ್ರ. ಇವತ್ತು ನನ್ನ ಮಗ ಚಿಕ್ಕದು ಬುದ್ಗುಂಬಳಕಾಯಿ ತಗೊಂಬಾರು ಅಂದರೆ, ಇಷ್ಟು ತಗೊಂಬಾ ಅಂದರೆ ಇಲ್ಲಿ ಸಿಕ್ಕಿರಲಿಲ್ಲ ಚಿಕ್ಕದು ನೋಡಿ. ಈ ಸೈಜ್ ತಗೊಂಬಂದವನೇ. ಇವಾಗ ಆರತಿ ಮಾಡೋದು, ಇವಾಗ ಎರಡು ಕೈಯಲ್ಲಿ ಇಟ್ಕೊಂಡು ಆರತಿ ಮಾಡಬೇಕು. ಇವಾಗ ಇದನ್ನೇ ಕಟ್ ಮಾಡಿ ಮಾಡೋಣ ಅಂದ್ಬಿಟ್ಟು ಮಾಡ್ತಾ ಇದ್ದೀವಿ. ಇಲ್ಲಾಂದರೆ ಸಿಕ್ಕಿಲ್ಲ ಅಂದ್ರೂ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಇವತ್ತು ಪೌರ್ಣಮಿ ಬೇರೆ ಇತ್ತಲ್ವಾ, ಅದಕ್ಕೋಸ್ಕರ ಪರವಾಗಿಲ್ಲ ಇರಲಿ ದೊಡ್ಡದೇ ತಗೊಂಬಾ ಅಂದ್ಬಿಟ್ಟು ಹೇಳಿದೆ. ನೋಡಿದ್ರೆ ದೊಡ್ಡದು ಅಂದರೆ ಇಷ್ಟು ದೊಡ್ಡದೈತೆ. ಇವಾಗ ಕಟ್ ಮಾಡಿ ದೀಪಕ್ಕೆಲ್ಲ ರೆಡಿ ಮಾಡ್ಕೊಬೇಕು. ಬೆಂಗಳೂರಲ್ಲಿ ಆದರೆ ಸಿಕ್ಕತ್ತೆ ನಮಗೆ, ಇಲ್ಲಿ ಸ್ವಲ್ಪ ಸಿಕ್ಕಲ್ಲ ಅಂದರೆ ಸಿಕ್ಕತ್ತೆ. ದೊಡ್ಡ ಸೈಜ್ ಜಾಸ್ತಿ ಸಿಕ್ಕೋದು, ಚಿಕ್ಕದು ಅಪರೂಪಕ್ಕೆ ಸಿಕ್ಕತ್ತೆ ನಮಗೆ. ಈ ಥರ ದೀಪ ಮಾಡಿದ್ರೆ ತುಂಬ ಒಳ್ಳೆಯದು. ಎಲ್ಲ ಈಶ್ವರನಿಗೆ ಇವಾಗ ಮೊನ್ನೆಯಲ್ಲಿ 108 ದೀಪ, 21 ಅತ್ತಿ ಬರುತ್ತಲ್ವಾ ಅದರಲ್ಲಿ ತುಪ್ಪದ ದೀಪ ಅಂಟಿಸ್ತಾರೆ. ಇದರಲ್ಲಿ ಅಂಟಿಸೋರು ಇದರಲ್ಲಿ ಅಂಟಿಸ್ಬೋದು. ಇವಾಗ ನಾನು ಇದು ಎರಡು ಭಾಗ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ಚಿಕ್ಕದಾಗಿ ಓಪನ್ ಮಾಡೋಣ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಇವಾಗ ಓಪನ್ ಮಾಡಿ ಕ್ಲೀನಾಗಿ ನಮ್ಗೆ ಎಷ್ಟು ಎಣ್ಣೆ, ನಾನು ಎರಡು ಪ್ಯಾಕೆಟ್ ಎಣ್ಣೆ ತೊಗೊಂಬಂದಿದ್ದೀನಿ, 1 kg ಎಣ್ಣೆ. ಇದು ಎಣ್ಣೆ ಹಾಕ್ಬಿಟ್ಟು ಇದಕ್ಕೆ ಉರ್ಸ ಅಂದ್ರೆ ಹಾಕ್ಬಿಟ್ಟು ದೀಪ ಬೆಳಗಿಸ್ಬೇಕು. ನೋಡಿ ಇದರಲ್ಲಿ ಬಿಳಿದು ಇದು ಬೀಜ ಎಲ್ಲ ತೆಗೆದು ಬಿಡಬೇಕು. ಎಂಟು ಗಂಟೆಗೆ ಪೂಜೆ ಸ್ಟಾರ್ಟ್ ಆಗುತ್ತೆ, 8-8:30 ಒಳಗಡೆ ಆಗುತ್ತೆ. ಅಷ್ಟರೊಳಗಡೆ ನಾನು ರೆಡಿ ಮಾಡ್ಕೊಂಡು ಅಷ್ಟೊತ್ತು ನಮ್ಮ ಯಜಮಾನರು ಬರ್ತಾರೆ, ನನ್ನ ಮಗನು ಬರ್ತಾರೆ, ಎಲ್ಲರೂ ಸೇರಿಸಿ ಆರತಿ ಮಾಡ್ಬೋದು. ಇವಾಗ ಇದೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಒಂದು ಪ್ಲೇಟಲ್ಲಿ ಅಕ್ಕಿ ಹಾಕ್ಕೊಂಡಿದ್ದೀನಿ ಇದ್ರ ತುಂಬ. ಬೇಕಾದರೆ ನಾರ್ಮಲ್ ಅಡಿಕೆ ಇದರಲ್ಲ ಅಡಿಕೆಯ ಪ್ಲೇಟಲ್ಲಿ ಹಾಕ್ಕೊಬೋದು. ಇವಾಗ ಎರಡು ಕೈಯಲ್ಲಿ ಇಟ್ಕೊಂಡು ಮಾಡಬೇಕಲ್ವಾ, ಅದಕ್ಕೋಸ್ಕರ ಒಂದೇ ತಟ್ಟೆಯಲ್ಲಿ ಇಟ್ಕೊಳ್ಳೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಬೂದ್ಗುಂಬಳಕಾಯಿ ನೋಡಿ, ಈ ಥರ ಕ್ಲೀನಾಗಿ ತೆಗೆದಿಕ್ಕೊಂಡಿದ್ದೀವಿ. ಫುಲ್ಲು ಬೀಜ ಎಲ್ಲ ತೆಗೆದು ಫುಲ್ಲು ಕ್ಲೀನಾಗಿ ತೆಗೆದಿಕ್ಕೊಂಡಿದ್ದೀವಿ. ಫಸ್ಟೇ ತೊಳೆದಿದ್ದೀವಿ. ತೊಳೆದ್ಬಿಟ್ಟು ನೋಡಿ, ಎರಡು ತಟ್ಟೆ ಒಂದೇ ತಟ್ಟೆಯಲ್ಲಿ ಆಗೋಷ್ಟು ಇಟ್ಕೊಂಡಿದ್ದೀವಿ. ಸ್ವಲ್ಪ ಕೆಳಗಡೆ ಸ್ಟಾರ್ ಅಂದ್ಬಿಡ್ಸೋಣ. ಸ್ವಲ್ಪ ಚೆನ್ನಾಗಿ ಅರಿಶಿನ ಹಚ್ಚಿ
ಅರಿಶಿನ ಹಚ್ಚಿದ್ದೀನಿ. ನಾನು ಎಳ್ಳೆಣ್ಣೆ ತಗೊಂಡಿದ್ದೀನಿ, ನಾರ್ಮಲ್ ಎಣ್ಣೆ ತಗೊಂಬೋದು, ತುಪ್ಪನ ತಗೊಂಬೋದು. ಎಳ್ಳೆಣ್ಣೆ ಹಚ್ಚಿದ್ರೆ ತುಂಬಾ ಒಳ್ಳೇದು. ನಾನು ಮುಂಚೆ ಇದೇ ಈ ತರನೂ ಒಂದ್ಸಲ ಹಚ್ಚಿದ್ವಿ, ಈ ತರನೇ ಎಳ್ಳೆಣ್ಣೆ ಹಚ್ಚಿದ್ರೆ ಒಳ್ಳೇದು ಅಂತಾರೆ. ನಾನು ಅದಕ್ಕೋಸ್ಕರ 1 ಕೆಜಿ ಅಷ್ಟು ತಗೊಂಬಂದಿದ್ದೀನಿ. ಇದಕ್ಕೆ 1 ಪ್ಯಾಕೆಟ್ ಫುಲ್ ಹಾಕೊಂತೀನಿ ಒಂದರಲ್ಲಿ. ಇನ್ನೊಂದು ಪ್ಯಾಕೆಟ್ ಇನ್ನೊಂದಕ್ಕೆ ಹಾಕೊಳ್ಳೋಣ. ಒಬ್ಬೊಬ್ರು ತುಪ್ಪದಲ್ಲಿ ಚಿಕ್ಕದು ದೀಪ ಹಾಕಿ 108 ಈ ತರ ಹತ್ತಿ ಬರುತ್ತೆ, ಈ ತರದಲ್ಲಿ ತುಪ್ಪ ಹಾಕಿ ಉರಿಸ್ಬೋದು, ತುಂಬಾ ಒಳ್ಳೇದು. ಇದನ್ನು ಅಮಾವಾಸ್ಯ ಪೌರ್ಣಮಿ ದಿವಸ ಬುದ್ಗುಂಬಳಕಾಯಲ್ಲಿ ಮಾಡಬೇಕು. ಎಣ್ಣೆ ಹಾಕಿದ್ದೀನಿ, ಕುಂಕುಮ ಇಟ್ಕೊಳ್ಳೋಣ. ಇವಾಗ ನಮ್ಗೆ ಈ ಹತ್ತಿ ಹಾಕಕ್ಕಾಗಲ್ಲ, ನಾನು ನಾರ್ಮಲ್ ಹತ್ತಿ ಹಾಕ್ತೀನಿ, ಇಲ್ಲಾಂದ್ರೆ ಇದು ಕೆಳಗಡೆ ಫುಲ್ಲು ಮುಳುಗೋಗುತ್ತೆ. ಅದಕ್ಕೋಸ್ಕರ ನಾನು ನಾರ್ಮಲ್ ಹತ್ತಿಯಲ್ಲಿ ಹಾಕೋಣ. ಇದು ಮಾಮೂಲಿ ಚಿಕ್ಕ ದೀಪದಲ್ಲಿ ಇದು ಹಾಕ್ಬೋದು. ನೋಡಿ ಈ ತರ ಹತ್ತಿ ಇರತ್ತಲ್ವಾ, ಇದರಲ್ಲಿ ದೊಡ್ಡದಾಗಿ ಮಾಡ್ಕೊಂಡ್ರೆ ಒಂದು 5 ಎಳೆ ಹಾಕೊಂತೀನಿ ನಾನು ಈ ತರ. ದೀಪಕ್ಕೆ ಹತ್ತಿ ಎಲ್ಲ ಹಾಕೊಂಡು ಇವಾಗ ರೆಡಿ ಮಾಡ್ಕೊಂಡಿದ್ವಿ. ಇನ್ನೇನು ದೇವಸ್ಥಾನಕ್ಕೆ ಹೋಗ್ಬೇಕು, ನಮ್ಮ ಯಜಮಾನರು ಬಂದರು, ನನ್ನ ಮಗ ಬಂದ್ರು, ಇವಾಗ ಎಲ್ಲ ರೆಡಿ ಆಗೈತೆ. ಅದಕ್ಕೆ ಎಲೆ ಅಡಿಕೆ ದಕ್ಷಿಣೆ ಇಕ್ಕಿದ್ರೆ ಒಳ್ಳೇದು, ಬಾಳೆಹಣ್ಣು ಇಕ್ಬೋದು. ನನಗೆ ಸ್ವಲ್ಪ ತುಂಬ ಕಮ್ಮಿ ಜಾಗ ಇತ್ತು ಅಂದ್ಬಿಟ್ಟು ನಾನು ಹೂವು ಇಕ್ಕಿದ್ದೀನಿ, ಜಾಗ ಇರಲಿಲ್ಲ. ಅದಕ್ಕೆ ನಾನು ದಕ್ಷಿಣೆ ಇಕ್ಕಿದ್ದೀನಿ, ಎಲೆ ಅಡಿಕೆ ಇಕ್ಕಿದ್ದೀನಿ, ಅದು ತೋರಿಸಿರ್ಲಿಲ್ಲ. ಇವಾಗ ಎತ್ಕೊಂಡು ಹೋಗ್ತಾ ಇದ್ವಿ. ಇವಾಗ ಕಾಳಮ್ಮನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಪೂಜೆಗೆ. ಅತ್ತಿ ಹೇಳಿ ನಿಂತ್ಕೊಳ್ಳಲಾಯ್ತು ಅಲ್ಲಿಂದ. ದೇವಸ್ಥಾನದ ಒಳಗಡೆ ಬಂದ್ವಿ, ತುಂಬಾ ತೂಕ ಇತ್ತು ದೀಪ, ಅದಕ್ಕೆ ಒಳಗಡೆ ಇಕ್ಬಿಡೋಣ ಆರತಿ, ಹಂಗೆ ಫಸ್ಟ್ ಆರತಿ ಮಾಡ್ಬಿಡೋಣ ಅನ್ಬಿಟ್ಟು ನಾವು ಹಂಗೆ ವಿಡಿಯೋ ಒಳಗಡೆ ಇಕ್ಕೋಗ ವಿಡಿಯೋ ಮಾಡ್ತಾ ಇದ್ವಿ. ರೈಟ್ ಸೈಡ್ ಅಲ್ಲಿ ಹೂವು ಬಿತ್ತು, ತುಂಬಾ ಖುಷಿ ಆಗೋಯ್ತು ನಮ್ಗಂತೂ. ಯಾವ ತರ ಬಿತ್ತು ಅಂದ್ರೆ ಅದು ಹೇಳಕ್ಕೆ ಆಗಲ್ಲ, ಅಷ್ಟು ನಮ್ಗೆ ಒಂಥರ ಖುಷಿ ಆಗೋಯ್ತು. ದೀಪ ಅಂಟಿಸ್ತಾ ಇದ್ವಿ, ಫಸ್ಟೇ ಪೂಜೆ ಮಾಡ್ಬಿಡೋಣ ಅನ್ಬಿಟ್ಟು ದೀಪ ಅಂಟಿಸಿ ಒಳಗಡೆ ಇಕ್ಕೋಣ, ಪೂಜೆ ಟೈಮಲ್ಲಿ ಒಳಗಡೆ ಇಕ್ಕೋಣ ಅನ್ಬಿಟ್ಟು ಅಂಟಿಸ್ತಾ ಇದ್ವಿ. ಇಸ್ಕೊಂತೀನಿ ಬೇರೆ ಬೇರೆ ಯಾಕೆ ಮಾಡೋದಲ್ಲ.
ನಾಳೆ ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಶೇರ್ ಕಮೆಂಟ್ ಮಾಡಿ. ಥ್ಯಾಂಕ್ ಯು ಫಾರ್ ವಾಚಿಂಗ್ ಮೈ ವಿಡಿಯೋ. ಇನ್ನೂ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.